ನೆಚ್ಚಿನ ಮಾಧ್ಯಮ ಮಿತ್ರರನ್ನ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಜಿಲ್ಲಾ ಜೆ ಡಿ ಎಸ್ ಘಟಕದ ಪರವಾಗಿ ಜಿಲ್ಲಾಧ್ಯಕ್ಷರಾದ ರಮೇಶ್ ಅವರ ಪರವಾಗಿ, ಯೂತ್ ಅಧ್ಯಕ್ಷರಾದ ಜಯರಾಮ್ ಅವರ ಪರವಾಗಿ ಮತ್ತು ನಗರಾಧ್ಯಕ್ಷರಾದ ರುದ್ರಕುಮಾರ್ ಪರವಾಗಿ, ಸಿದ್ದರಾಮೇಗೌಡರ ಪರವಾಗಿ, ಖಜಾಂಚಿಯವರ ಅಶೋಕ್ ಅವರ 18 ತಾರೀಕು 4 ಗಂಟೆಗಂಟ್ಲು ಕಾಯ್ತೀವಿ, ಮನವೊಲಿಸ್ತೀವಿ, ನಮ್ಮ ಮೈತ್ರಿ ಅಭ್ಯರ್ಥಿ ಪರ ಚುನಾವಣೆ ಮಾಡಿ ಗಂಭೀರ ಕ್ರಮವನ್ನು ಪಕ್ಷ ವೇದಿಕೆಯಲ್ಲಿ ತಗತ್ತೀವಿ. ಥ್ಯಾಂಕ್ ಯು ಸರ್. ಗೊತ್ತಿರೋ ರೀತಿ ಈಗಾಗಲೇ ಚುನಾವಣೆಯ ಕಾವು ರಾಷ್ಟ್ರಾದ್ಯಂತ, ರಾಜ್ಯಾದ್ಯಂತ, ಜಿಲ್ಲಾದ್ಯಂತ ದಿನೇ ದಿನೇ ಪ್ರಖರಗೊಳ್ತಾ ಇದೆ. ಸಮ್ಮಿಶ್ರ ಸರ್ಕಾರದ ಅಭ್ಯರ್ಥಿಯಾಗಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಎರಡೂ ಪಕ್ಷಗಳು ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತು ಇತರ ಎಲ್ಲ ನಮ್ಮ ಕ್ಷೇತ್ರಗಳಲ್ಲಿ ಒಗ್ಗಟ್ಟಿನಿಂದ, ಒಮ್ಮತದಿಂದ ಮೈತ್ರಿ ಧರ್ಮವನ್ನು ಪಾಲನೆ ಮಾಡೋದ್ರ ಮೂಲಕ ನಮ್ಮ ಮೈತ್ರಿ ಪಕ್ಷದ ಅಭ್ಯರ್ಥಿಯಾದ ಕೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಗೆಲ್ಲಿಸಲಿಕ್ಕೆ ಟೊಂಕ ಕಟ್ಟಿ ನಿಂತಿದ್ದೇವೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳಿಗೆ, ಮತದಾರ ಬಂಧುಗಳಿಗೆ ಸಮ್ಮಿಶ್ರ ಸರ್ಕಾರದ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ತಾವೆಲ್ಲರೂ ಕೂಡ, ನಮ್ಮ ಎರಡೂ ಪಕ್ಷಗಳೆಲ್ಲ ಮತಬಾಂಧವರು, ಕಾರ್ಯಕರ್ತರು, ಮುಖಂಡರು, ನಾಯಕರುಗಳು ಒಗ್ಗಟ್ಟಿನಿಂದ, ಒಮ್ಮತದಿಂದ ಚುನಾವಣೆ ಮಾಡೋದ್ರ ಮೂಲಕ ಅವರ ಗೆಲುವಿಗೆ ಸಹಕಾರಿಯಾಗಬೇಕು. ತನ್ಮೂಲಕ ಏನು ಸಾಮಾನ್ಯ ಸಿದ್ಧಾಂತ, ಸಮ್ಮಿಶ್ರ ಸರ್ಕಾರದ ಕೋಮುವಾದಿಗಳನ್ನು, ಅಧಿಕಾರಿಗಳನ್ನು ದೂರ ಇಟ್ಟು ಜಾತ್ಯತೀತ ಶಕ್ತಿಗಳನ್ನು ಒಂದುಗೂಡಿ ಸಮಾಜದ ಸ್ವಾಸ್ಥ್ಯ ಮತ್ತು ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಎತ್ತಿಡಿಬೇಕು ಅನ್ನುವಂಥ ಸದಾಶಯದಿಂದ ಏನು ಈ ನಮ್ಮ ಮೈತ್ರಿಕೂಟ ಅಧಿಕಾರಕ್ಕೆ ಬಂದು ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಈಗಾಗಲೇ ರಾಜ್ಯಾದ್ಯಂತ ಮಾಡ್ತಾ ಇರ್ತಕ್ಕಂಥ ಯಶಸ್ಸಿಗೆ ತಮ್ಮೆಲ್ಲರ ಆಶೀರ್ವಾದವನ್ನು ತಮ್ಮ ಮೂಲಕ ಈ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಕೋರ್ತಾ, ತಮ್ಮೆಲ್ಲರ ಸಹಕಾರವೂ ಕೂಡ ಭಾಳ ಮುಖ್ಯ ಅನ್ನುವಂಥ ತಮ್ಮ ಮೂಲಕ ಎಲ್ಲ ನಮ್ಮ ಮತದಾರ ಬಂಧುಗಳನ್ನು, ತಮ್ಮಗಳನ್ನು ಈ ಮೂಲಕ ನಾನು ವಿನಂತಿ ಮಾಡಲಿಕ್ಕೆ ಬಯಸ್ತೇನೆ. ಈಗ ತಮ್ಮ ಭಾವನೆಗಳನ್ನು ನಾನು ಕೂಡ ಮಾಧ್ಯಮದ ಮೂಲಕ ನೋಡಿದೆ. ಚುನಾವಣಾ ಪ್ರಚಾರ ಸಂದರ್ಭದಲ್ಲಿ ಕೆಲವು ಆವೇಶದ ಘಟನಾವಳಿಗಳು ನಾಯಕರ ಮೂಲಕ ರಾಷ್ಟ್ರಾದ್ಯಂತ, ರಾಜ್ಯಾದ್ಯಂತ ಕಂಡು ಬರ್ತಾ ಇರ್ತಕ್ಕಂಥದ್ದು ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಎತ್ತಿಡಿತಕ್ಕಂಥ ನಿಟ್ಟಿನಲ್ಲಿ ನಮ್ಮೆಲ್ಲ ನಾಯಕರು ಪಕ್ಷಾತೀತವಾಗಿ ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಎತ್ತಿಡಿತಕ್ಕಂಥ ನಿಟ್ಟಿನಲ್ಲಿ ಮುಂದಾಗುವ ವಿಚಾರದಲ್ಲಿ ನಮ್ಮೆಲ್ಲರ ಸಹಮತ ಇದೆ. ಈಗ ದಯಮಾಡಿ ನಮ್ಮ ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಎತ್ತಿಡಿ ವಿಚಾರದಲ್ಲಿ ನಮ್ಮೆಲ್ಲ ಪಕ್ಷಗಳದ್ದು, ಎಲ್ಲ ಪಕ್ಷಗಳ ಸಹಮತ ಇದೆ. ಈ ರೀತಿ ಅದೇ ಹೇಳ್ತಾ ಇದ್ದೀನಿ, ಈ ರೀತಿ ಸಮಾಜದ ಒಂದು ವರ್ಗದ ಅಥವಾ ಒಂದು ಜಾತಿಯ ಒಂದು ಧರ್ಮದ ಹೆಸರು ಹೇಳ್ತಕ್ಕಂಥದ್ದು ಆ ಮೂಲಕ ಚುನಾವಣೆಯಲ್ಲಿ ಮತಯಾಚನೆ ಮಾಡ್ತಕ್ಕಂಥದ್ದನ್ನು ಅದು ನಾವು ಈ ಆದಷ್ಟು ಬೇಗ ಆ ಥರದ ಪ್ರಕ್ರಿಯೆಗಳಿಗೆ ದಯಮಾಡಿ ಮುಂದಾಗಬೇಡಿ ಅಂತ ಅವರು ಮನವಿ ಕೂಡ ನಮ್ಮ ಮೂಲಕ ಮಾಡ್ತೀವಿ. ಹೌದು, ಸತ್ಯ. ಯಾವುದೇ ರಾಜಕಾರಣಿಗಳು ಯಾವುದೇ ಅಭ್ಯರ್ಥಿಗಳ ವೈಯಕ್ತಿಕ ವಿಚಾರಗಳನ್ನು ಪ್ರಸ್ತಾವನೆ ಮಾಡ್ತಕ್ಕಂಥದ್ದು ಸರಿಯಲ್ಲ, ತಪ್ಪು. ನಿನ್ನೆನೂ ಸಹ ನಡೆದಿರ್ತಕ್ಕಂಥ ಘಟನೆ ಬಗ್ಗೆ ನಮ್ಮ ರಾಷ್ಟ್ರಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ಇಬ್ಬರೂ ಸಹ ಪಕ್ಷದ ಎಲ್ಲ ನಾಯಕರುಗಳಿಗೆ ನೇರವಾಗಿ ಆದೇಶ ನೀಡಿದ್ದಾರೆ. ನಾವು ಪದೇ ಪದೇ ಈ ವಿಚಾರಗಳಲ್ಲಿ ನಿಮ್ಗೆ ಹೇಳ್ತಾ ಇದ್ದೀವಿ, ಅವ್ರು ಮಾತನಾಡ್ಕೊಳ್ಳಿ, ಅವ್ರು ಏನಾದರೂ ಮಾತನಾಡ್ಕೊಳ್ಳಿ. ಅವರು ಇವ್ರು ಅಲ್ಲೊಳೆದ್ರು ಬೆಳೆದ್ರು, ನಾವು ಓದಿಸ್ತೋ, ನಾವು ಬೆಳೆಸ್ತೋ, ನಾವು ನಮ್ಮಿಂದಲೇ ಎಲ್ಲ ನಾವು ಮಂತ್ರಿ ಮಾಡಿದೋ, ಅವ್ರು ಏನಾದರೂ ಹೇಳ್ಕೊಳ್ಳಿ. ಆದರೆ ನಮ್ಮ ಪಕ್ಷದ ವತಿಯಿಂದ ಯಾವುದೇ ನಾಯಕರುಗಳು
ಯಾವುದೇ ಅಭ್ಯರ್ಥಿಗಳ ಪರವಾಗಿ ವೈಯಕ್ತಿಕವಾಗಿ ಮಾತನಾಡ್ತಕ್ಕಂಥದ್ದ ಟೀಕೆ ಮಾಡ್ತಕ್ಕಂಥದ್ದನ್ನ ನಿಲ್ಲಿಸಬೇಕು ಅಂತಕ್ಕಂಥ ಸೂಚನೆಯನ್ನು ಈಗ ಇವತ್ತು ನೇರವಾಗಿ ಕೊಟ್ಟಿದ್ದಾರೆ. ಇನ್ನು ಮುಂದೆ ಅಂಥ ಘಟನೆಗಳು ಮರುಕಳಿಸಿದ ರೀತಿಯಲ್ಲಿ ನೋಡ್ಕೋಬೇಕು ಅಂತೇಳಿ ನಮ್ಗಳಿಗೂ ಜಿಲ್ಲಾ ಮಟ್ಟದಲ್ಲಿ ನೀವು ಸೂಚಿವಾಗದನ್ನು ಗಮನಿಸಿ ನಮಗೆ ಮಾಹಿತಿ ಕೊಡಬೇಕು ಅಂತ ನಮಗೂ ಡೈರೆಕ್ಷನ್ಸ್ ಇವತ್ತು ಬೆಳಿಗ್ಗೆ ಬಂದಿದೆ. ಆ ನಿಟ್ಟಿನಲ್ಲಿ ನಾವು ಎಲ್ಲ ನಾಯಕರುಗಳಿಗೂ ಈ ವಿಚಾರವನ್ನು ತಿಳಿಸಿದ್ದೀವಿ. ಅವರು ಕೊಟ್ಟ ಹೇಳಿಕೆಗಳಿಗೆ ಪ್ರತಿ ಹೇಳಿಕೆಗಳನ್ನು ಕೊಡುವುದನ್ನು ಬಿಟ್ಟರೆ ವೈಯಕ್ತಿಕವಾಗಿ ಅವರ ವೈಯಕ್ತಿಕ ಬದುಕಿನ ಬಗ್ಗೆ ವೈಯಕ್ತಿಕ ವಿಚಾರಗಳ ಬಗ್ಗೆ ಯಾರೂ ಪ್ರಶ್ನೆ ಮಾಡಬಾರದು. ನಮ್ಮ ಅಭಿವೃದ್ಧಿ ವಿಚಾರಗಳೇನಿದೆ, ಜಿಲ್ಲೆಗೆ ನಾವೇನು ಅಭಿವೃದ್ಧಿ ಮಾಡಿದ್ದೀವಿ, ಮುಂದೆ ಮಾಡಬೇಕು ಅಂತ ಇದ್ದೀವಿ, ಆ ವಿಚಾರಗಳನ್ನು ಜನಕ್ಕೆ ಮನದಟ್ಟು ಮಾಡಿಕೊಟ್ರೆ ಸಾಕು. ಅದಕ್ಕಿಂತಲೂ ಹೆಚ್ಚಿಗೆ ಏನೂ ಬೇಕಾಗಿಲ್ಲ. ನಮ್ಮ ತಲೆನ ತಗೊಂಡು ಇನ್ನೊಬ್ಬರು ಮನಸ್ಸಿನೊಳಗೆ ಹಾಕುವಂಥ ವಿಚಾರಗಳು ಬೇಡ. ಈಗಿರ್ತಕ್ಕಂಥ ಅಭಿವೃದ್ಧಿ ನಮ್ಮ ಮೂಲಮಂತ್ರ ಅಂತ ಹೇಳಿದೆ, ಅದನ್ನು ಮಾತ್ರ ಹಿಡಿದು ನಾವು ಹೋರಾಟ ಮಾಡಬೇಕಾಗಿದೆ ಅಂತಕ್ಕಂಥ ವಿಚಾರಗಳನ್ನು ನಾವು ನಮ್ಮ ನಾಯಕರಿಗೆ ಕೊಟ್ಟಿದ್ದೀವಿ. ಒಂದು ಕಡೆಗೆ ಇವತ್ತೇನು ವಿಶೇಷವಾಗಿ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ನಾವು ಮೈತ್ರಿ ಪಕ್ಷದ ಎರಡು ಜಿಲ್ಲಾ ಘಟಕದ ಅಧ್ಯಕ್ಷರು ಇವತ್ತು ತಮ್ಮ ಮುಂದೆ ನಿಂತು ಮೈತ್ರಿ ಪಕ್ಷದ ಅಭ್ಯರ್ಥಿಯ ಪರವಾಗಿ ತಮ್ಮ ಮೂಲಕ ಲೋಕಸಭಾ ಕ್ಷೇತ್ರದ ಜನತೆಯಲ್ಲಿ ಮನವಿ ಮಾಡಿಕೊಳ್ಳೋದ್ರ ಜೊತೆಗೆ ನಿನ್ನೆ ಆಗಲೇ ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ಮತ್ತು ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನು ನೀಡಿ ದೂರನ್ನು ಸಹ ನೀಡಿದ್ದಾರೆ. ಆದರೆ ತಮ್ಮ ಮೂಲಕ ನಾನು ಒಂದು ಮನವಿ ಮಾಡಲಿಕ್ಕೆ ಇಚ್ಛೆಪಡ್ತೇನೆ. ಚುನಾವಣೆ ವೆಚ್ಚ 70 ಲಕ್ಷ ನಿಗದಿ ಮಾಡಿದ್ದಾರೆ. ಅದನ್ನು ನಾವು ಈಗ 15, 10, 5, 10, 15ಕ್ಕೆ ಆ ಚುನಾವಣಾ ಅಧಿಕಾರಿಗಳ ಮುಂದೆ ವೆಚ್ಚ ನೋಡ್ಕೊಳ್ತಕ್ಕಂಥ ಅಧಿಕಾರಿಗಳ ಮುಂದೆ ನಾವು ಅದನ್ನು ಮಂಡನೆ ಆಗಿ ಅವ್ರಿಗೆ ಏನೇನಾಗಿದೆ ಅದನ್ನು ಮಂಡನೆ ಮಾಡಬೇಕು. ನಾವು ಈ ಸಂದರ್ಭದಲ್ಲಿ ಬಾವುಟಗಳನ್ನು ಲೆಕ್ಕ ಹಾಕ್ತಕ್ಕಂಥದ್ದು ಗೊತ್ತು, ತಮಗೂ ಗೊತ್ತಿದೆ, ತಮಗೆಲ್ಲ ಆ ವಿಚಾರಗಳು ಗೊತ್ತಿದೆ. ಯಾವ ಕಾರ್ಯಕ್ರಮಕ್ಕೆ ಏನೇನು ಉಪಯೋಗಿಸಿದ್ರು, ಮೆಟೀರಿಯಲ್ ಏನೇನು ತಗೊಂಡೋಗಿದ್ರು, ಇದನ್ನೆಲ್ಲ ನಾವೇನೇ ಲೆಕ್ಕ ಕೊಟ್ಟರು ಚುನಾವಣಾಧಿಕಾರಿಗಳು ಅವ್ರನ್ನ ವಿಡಿಯೋ ಇಟ್ಕೊಂಡು ಪ್ರತಿಯೊಂದನ್ನು ಮಾಡಿ ಅವ್ರದೇ ಆದಂಥ ಒಂದು ಅಂದಾಜನ್ನು ತಯಾರು ಮಾಡಿ ಆ ಚುನಾವಣಾ ಲೆಕ್ಕಪತ್ರ ಇಲಾಖೆಗೆ ತಲುಪಿಸ್ತಕ್ಕಂಥ ವ್ಯವಸ್ಥೆಗಳಿದೆ. ನಾನು ಜಿಲ್ಲಾ ಚುನಾವಣಾಧಿಕಾರಿಗಳಲ್ಲಿ ಮತ್ತು ಸಂಬಂಧಪಟ್ಟ ರಾಜ್ಯ ಚುನಾವಣಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ಇಷ್ಟೇ. ನಾವು ಲೆಕ್ಕ ಕೊಡುವಾಗ ಯಾವ ರೀತಿ ಲೆಕ್ಕ ಕೊಡಬೇಕು ಅಂತಕ್ಕಂಥ ತಾವು ನಮಗೆ ತಿಳಿಸ್ಕೊಡ್ಬೇಕಾಗ್ತದೆ. ಮೈತ್ರಿ ಪಕ್ಷದ ಅಭ್ಯರ್ಥಿ ಅಂತ ನಾವು ಘೋಷಣೆ ಮಾಡಿ ಹೊರಟ ಮೇಲೆ ಪಕ್ಷೇತರ ಅಭ್ಯರ್ಥಿಗಳಾದಂಥ ಸುಮಲತಾರವರ ಚುನಾವಣಾ ಪ್ರಚಾರದಲ್ಲಿ ಕಾಂಗ್ರೆಸ್ ಬಾವುಟಗಳನ್ನು ನೀವು ಬಳಸ್ತಾ ಇರತಕ್ಕಂಥದ್ದು ಸರ್ವವೇದ್ಯ. ಇಂಥ ಸಂದರ್ಭದಲ್ಲಿ ನಾವು ಈ ಕಾಂಗ್ರೆಸ್ ಬಾವುಟದ ಲೆಕ್ಕನ ಯಾರಿಗೆ ಕೊಡಬೇಕು ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಇದರ ಬಗ್ಗೆ ಚುನಾವಣಾಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿ, ಇಲ್ಲ ಅದು ಅವ್ರ ಲೆಕ್ಕಕ್ಕೆ ಹಾಕ್ತೀವಿ ಅನ್ನೋದಾದರೆ ನಮ್ಮದೇನು ಅಬ್ಜೆಕ್ಷನ್ ಇಲ್ಲ, ಬರೋದಿಲ್ಲ. ಅದು ನೇರವಾಗಿ ಕಾಂಗ್ರೆಸ್ ಅಧ್ಯಕ್ಷರು ದೂರು ಕೊಟ್ಟ ಮೇಲೆ ಅವರು ತತ್ಕ್ಷಣದಿಂದ ಬಾವುಟ ಕಾಂಗ್ರೆಸ್ ಬಾವುಟ ಹಿಡ್ಕೊಂಡು ಓಡಾಡ್ತಕ್ಕಂಥವ್ರನ್ನ ಅಲ್ಲೇ ಅವರು ಅರೆಸ್ಟ್ ಮಾಡಬೇಕು ಅಥವಾ ಕಾಂಗ್ರೆಸ್ ಬಾವುಟಗಳನ್ನು ಅಲ್ಲಿ ಉಪಯೋಗಿಸ್ತಿರೋ ರೀತಿಯಲ್ಲಿ ಸೂಚನೆಯನ್ನು ಕೊಡಬೇಕು. ಇದು ಕಾನೂನಾತ್ಮಕವಾಗಿರ್ತಕ್ಕಂಥ ವಿಚಾರ. ಒಂದು ಸಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಅದ್ರ ಬಗ್ಗೆ ದೂರು ಕೊಟ್ಟ ಮೇಲೂ ಸಹ ಇವತ್ತು ಬಾವುಟ ಹಿಡ್ಕೊಂಡು ಪ್ರಚಾರ ಮಾಡ್ತಾಯಿದ್ದಾರೆ ಅಂದರೆ ನಾಳೆ ಲೆಕ್ಕ ಶೀರ್ಷಿಕೆಯಲ್ಲಿ ವ್ಯತ್ಯಾಸ ಆದರೆ ಅದನ್ನು ಚುನಾವಣಾ ಆಯೋಗನೇ ಜವಾಬ್ದಾರಿ ತಗೋಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಅಲ್ಲಿ ಕಾಂಗ್ರೆಸ್ಸಿನ ಕಟ್ಟಾಳುಗಳು ಯಾರಾದರೂ ನಮ್ಮ ಪಕ್ಷದ ಬಾವುಟ ನೀವು ಯಾಕೆ ಹಿಡಿದಿದ್ರಿ, ನಮ್ಮ ನಾಯಕರ ಆದೇಶ ಇಲ್ಲ ಅಂತೇಳಿ ಅಲ್ಲಿ ಗೊಂದಲಗಳೇನಾದರೂ ಉಂಟಾದರೆ ಅದನ್ನು ಸಹ ಜಿಲ್ಲಾ ಚುನಾವಣಾಧಿಕಾರಿಗಳೇ ಹೊರಬೇಕಾಗ್ತದೆ. ಆ ಕಾರಣದಿಂದ ಮತ್ತೊಂದು ಅರ್ಜಿಯನ್ನು ನಾನು ಮತ್ತು ಕಾಂಗ್ರೆಸ್ ಅಧ್ಯಕ್ಷರು ಜಂಟಿಯಾಗಿ ಜಿಲ್ಲಾ ಚುನಾವಣಾಧಿಕಾರಿಗೆ ಇಲ್ಲಿಂದ ಮುಗಿಸ್ಕೊಂಡು ಹೋಗಿ ನೇರವಾಗಿ ಅವರು ಕೊಡ್ತಾ ಇದ್ದೀವಿ. ಇದರ ಜವಾಬ್ದಾರಿ ನಿಮ್ಮದು, ಇದಕ್ಕೆ ನಮ್ಗೆ ಉತ್ತರ ಕೊಡಬೇಕು ನೀವು ಅಂತೇಳಿ ಅವ್ರಿಗೂ ಸೂಚ್ಯವಾಗಿ ಅವ್ರ ಗಮನಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ವಿ, ಪ್ರಯತ್ನ ಎಲ್ಲ ಕೊಡ್ತಾ ಇದ್ದೀವಿ. ಈ ವಿಚಾರದಲ್ಲಿ ಎಲ್ಲ ಆಗುಹೋಗಳು ಸಹ ಚುನಾವಣಾಧಿಕಾರಿಗಳ ಮೇಲೆ ಡಿಪೆಂಡ್ ಆಗುತ್ತೆ ಅಂತೇಳಿ ತಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ತದನಂತರ ದಿನಗಳಲ್ಲಿ ನಾವು ಕಾಂಗ್ರೆಸ್ಸು ಒಟ್ಟಾರೆ ನಿಂತು ಮೈತ್ರಿ ಅಭ್ಯರ್ಥಿಗೆ ಗೆಲುವಿಗೆ ಸಂಪೂರ್ಣವಾಗಿ ಕಾಂಗ್ರೆಸ್ನವರ ಸಹಕಾರವನ್ನು ಪಡೆದು ನಾವು ಹೋರಾಟ ಮಾಡ್ತೀವಿ ಅಂತೇಳಿ ನಮಗೆಲ್ಲ ಒಂದ್ಸಿನ ಮಾತು ಮುಗಿಸ್ತೀನಿ. ಪಕ್ಷೇತರ ಅಭ್ಯರ್ಥಿ ನಾನು ಪಕ್ಷೇತರ ಅಭ್ಯರ್ಥಿ
ಬ್ರದರ್, ನಾನು ಪಕ್ಷೇತರ ಅಭ್ಯರ್ಥಿ ಮೇಲೆ ಜವಾಬ್ದಾರಿ ಕೊಟ್ಟನ, ಪಕ್ಷೇತರ ಅಭ್ಯರ್ಥಿಗಳ ಪರವಾಗಿ ಪ್ರಚಾರ ಮಾಡಿ ಸರ್. ನಾನು ಹೇಳ್ತೀನಿ, ನಾನು ಕೇಳೋದು ನೀವು ಅರ್ಥ ಮಾಡ್ಕೊಳ್ಳಿ ದಯಮಾಡಿ. ಲೆಕ್ಕ ಕೊಡೋದು ಅವರಲ್ಲ, ನಾನು ನಮ್ಮ ಪಕ್ಷದ ಅಭ್ಯರ್ಥಿಯ ಪರವಾಗಿ ನಾವು ಲೆಕ್ಕ ಕೊಡಬೇಕು. ನೀವು ಬಾಟ ಆಡ್ಕೊಂಡು ಎಲ್ಲೆಲ್ಲೋ ಹೋಗ್ಬಿಟ್ರೆ ನಾವು ಯಾವ ಬಾಟ ಅಂತ ಲೆಕ್ಕ ಕೊಡೋಣ? ಯಾವುದು ಸರ್? ಸರ್ ನೀವು, ನಾನು ಹೇಳೋದು ನಿಮ್ಗೆ ಅರ್ಥ ಆಯ್ತಲ್ಲ, ಇದು ಚುನಾವಣಾ ಆಯೋಗನ ಕೇಳಿ ಅವ್ರು ಏನು ಹೇಳ್ತಾರೆ ನಾನು ಹೇಳ್ತೀನಿ. ಆಮೇಲೆ ತಪ್ಪು ಅದು ಸರ್, ಆಯೋಗಕ್ಕೆ ಮೈತ್ರಿ ಯಾವುದಕ್ಕೆ ಸರ್? ನಮ್ಮ ಅಪೀಲ್ ಅವ್ರು ನಮ್ಗೆ ಲೆಕ್ಕ ಹೇಳ್ಬಿಡ್ಬೇಕು, ನಾವು ಲೆಕ್ಕ ತಗೊಳ್ಳಲ್ಲ ಅಂತ ಹೇಳ್ಬೇಕು. ನೀವು ಹೇಳೋದು ನನಗೆ ಅರ್ಥ ಆಯಿತು. ನಾವು ನಮ್ಮ ಹೊಣೆಗಾರಿಕೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಸ್ವಲ್ಪ ನೀವು ಹೇಳೋದು ನನಗೆ ಅರ್ಥ ಆಗೋಯ್ತು. ಒಂದು ನಿಮಿಷ ಸರ್, ಮೈತ್ರಿ ಅಭ್ಯರ್ಥಿ ಇದೆಯಾ ಚುನಾವಣಾ ಆಯೋಗದೊಳಗೆ, ಮೈತ್ರಿ ಅಭ್ಯರ್ಥಿ ಹಾಕೋಬೋದಾ ನೀವು ಕೇಳ್ತಾ ಇದ್ದೀರಿ? ಅದಿಲ್ಲ, ಅದಿಲ್ಲ ಅದು. ಆದರೆ ನಾವು ನಾಳೆ ನೀವು ನಮ್ಮ ಲೆಕ್ಕ ಕೊಡಬೇಡಿ, ನಮ್ಮ ಲೆಕ್ಕಕ್ಕೆ ಹಾಕ್ಬೇಡಿ ಅಂತ ಹೇಳಲಿಕ್ಕೆ ಪ್ರೆಸ್ ಮಾಧ್ಯಮಗಳ ಮೂಲಕ ಮಾತಾಡಿ ನಮ್ಮ ಒಂದು ಅಪೀಲನ್ನು ಅವ್ರಿಗೆ ಕೊಡ್ತಾ ಇದ್ದೀವಿ ಅಷ್ಟೇ. ತೀರ್ಮಾನ ಅವ್ರಿಗೆ ಬಿಟ್ಟದ್ದು. ಹಿಡ್ಕೋಬೋದು ಅಂತಲಾರು ಹೇಳ್ಬೋದು, ಅವರು ಹಿಡ್ಕೊಂಡು ಹೋಗ್ಬೋದು ಅಂತಲಾರು ಹೇಳ್ಬೋದು, ಹಿಡ್ಕೊಳ್ಳಿ ಅಂತಲಾರು ಹೇಳ್ಬೋದು. ಇಲ್ಲ ಅವರೇ ಕರ್ಕೊಂಡು ಹಿಡಿಸ್ಬೋದು, ನಮಗದು ಬೇಕಾಗಿಲ್ಲ. ನಾವು ಲೆಕ್ಕ ಕೊಡುವಾಗ ಲೆಕ್ಕ ತಗೋಬೇಕೋ ಬೇಡವೋ ಅನ್ನೋದು ಕ್ಲಾರಿಫಿಕೇಶನ್ ಬೇಕಷ್ಟೇ. ಈಗ ಕಾಂಗ್ರೆಸ್ ನಡೀತಕ್ಕಂಥ ಲೀಡರ್ಗಳ ಮೇಲೆ ಹಿಡಿತ ಸಾಧಿಸಕ್ಕೆ ಆಗ್ದೇನೆ ನೀವು ಈ ಸಣ್ಣ ಪುಟ್ಟ ಕಾರ್ಯಕರ್ತರು ಬಾವುಟ ಅದು ಇದು ಅಂತ ಮಾಡ್ತಿದ್ರೆ ಇನ್ನು ಎಷ್ಟು ದಿನ ಇದೆಲ್ಲ ನಡೆಯುತ್ತೆ ಸರ್? ಇದು ನಡೆಸೋದು ಚಾಲೆಂಜ್ ಮಾಡೋ ಪ್ರಶ್ನೆಗಳಲ್ಲ ಸರ್. ಇದು ನಾನು ಕೇಳ್ತಾ ಇರೋದು, ನಾವು ಲೆಕ್ಕ ಕೊಡುವಾಗ ನಮಗೆ ಸಮಸ್ಯೆ ಆಗ್ತದೆ, ನೀವು ಹಿಡ್ಕೋಬೋದಪ್ಪ ಅಂದ್ಬಿಟ್ಟು ನಮ್ಗೆ ತೊಂದರೆ ಇಲ್ಲ, ಹಿಡ್ಕೊಂಡು ಹೋಗಿ ಅಷ್ಟೇ ನಮ್ಮದು. ಅದನ್ನೇ ಸರ್ ನಾನು ಹೇಳ್ತಾ ಇರೋದು. ಹೇಳಿ ಸರ್, ಕಾಂಗ್ರೆಸ್ ದಯಮಾಡಿ ನಾನು ಒಂದು ಮನವಿ ಮಾಡ್ತೀನಿ. ನಾನು ಮತ್ತೆ ಮತ್ತೆ ನಿನ್ನೆ ಕೂಡ ಇದ್ರ ಬಗ್ಗೆ ಗಂಭೀರವಾಗಿ ತಮ್ಮ ಜೊತೆ ಮಾತಾಡಿದ್ದೀನಿ. ಒಬ್ಬ ಯಾವುದೇ ಅಭ್ಯರ್ಥಿಯ ಜೊತೆಯಲ್ಲಿ ಚುನಾವಣಾ ಪ್ರಕ್ರಿಯೆ ಹಂತದಲ್ಲಿ ಚುನಾವಣಾಧಿಕಾರಿಗಳು ಇರ್ತಾರೆ. ಹಿಂದೆ ಮುಂದೆ ಕನಿಷ್ಠ 3-4 ವೇಕಲ್ಲು ಅವರ ಒಂದು ಆ ಚುನಾವಣಾ ಮತಯಾಚನೆ ಆಧಾರದ ಮೇಲೆ ನಾವು ನೇರವಾಗಿ ಚುನಾವಣಾ ಆಯೋಗಕ್ಕೆ ಮನವಿ ಮಾಡಿದ್ದೀವಿ. ನೀವು ಮಾಡ್ತಾ ಇರ್ತಕ್ಕಂಥದ್ದು ಸಂಪೂರ್ಣವಾದ ಚುನಾವಣಾ ನೀತಿಯ ಸ್ಪಷ್ಟ ಉಲ್ಲಂಘನೆ. ನೀವು ಚುನಾವಣಾಧಿಕಾರಿಗಳು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ನಿರ್ದೇಶನದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಮೈತ್ರಿ ಅಭ್ಯರ್ಥಿಗೆ ತಮ್ಮ ಬೆಂಬಲ ಘೋಷಣೆ ಮಾಡಿರೋದ್ರಿಂದ ನೀವು ಬಾವುಟ ಹಿಡಿಬಾರ್ದಪ್ಪ, ಒಂದು ವೇಳೆ ಬಾವುಟ ಹಿಡಿದ್ರೆ ನಿಮ್ಮ ಮೇಲೆ ಕಾನೂನು ಕ್ರಮ ತಗತೀವಿ ಅಂತ ಅವ್ರು ಹೇಳಿದ್ರೆ ಖಂಡಿತವಾಗೂ ಯಾರೂ ಕೂಡ ಮುಗ್ಧ ಮತದಾರರು ಬಾವುಟ ಹಿಡಿಯಲ್ಲ. ಅವ್ರು ಯಾರು ಪ್ರೇರೇಪಣೆ ಕೊಟ್ಟಿರ್ತಾರೆ ಅವ್ರು ಹೋಗಿ ಕೇಳ್ತಾರೆ, ಕೋರ್ಟ್ ಕಚೇರಿಗೆ ಅಲಿಬೇಕು ನಿಮ್ಮ ಮಾತು ಕೇಳಿ ಅಂತ. ಸರ್ ಅಲ್ಲ ಅಲ್ಲ, ಯಾರೇ ಆಗಿರಲಿ ಸರ್, ಸರ್ ಸರ್ ಯಾರೇ ಆಗಿರಲಿ ಹೇಳಿ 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 ಶಂಭವ್ರೆ ಹೇಳಿ ಹೇಳಿ. ಅದನ್ನೇ ಸರ್, ಸರ್ ಅದೇ ಮಾತನ್ನ ಅಲ್ಲ ಅಲ್ಲ ಅದೇ ಮಾತನ್ನ ನಾನು ನಿಮ್ಗೆ ಅದೇ ಮಾತು ಹೇಳ್ತಾ ಇದ್ದೀನಿ. ನಮ್ಮ ಹತೋಟಿ ಏನಿದೆ ಅದನ್ನ ಇಲ್ಲ ಇಲ್ಲ ಅದನ್ನು ನಾವು ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟಿದ್ದೀವಿ. ಕೆಲವು ಕುತಂತ್ರಿಗಳು ಚುನಾವಣಾ ಪ್ರಕ್ರಿಯೆನ ದಿಕ್ಕು ತಪ್ಪಿಸುವಂಥ ಹಂತದಲ್ಲಿ ಈ ರೀತಿ ಮಾಡ್ತಾ ಇದ್ದಾರೆ. ಇದನ್ನು ಚುನಾವಣಾ ಆಯೋಗ ಯಾಕೆಂದರೆ ಎಲ್ಲ ಊರಲ್ಲಿ ಎಲ್ಲ ಗ್ರಾಮದಲ್ಲಿ ಎಲ್ಲ ಕಡೆಲೂ ನಾವು ಹೋಗ್ಬಿಟ್ಟಿದ್ದೆ ಅಧ್ಯಕ್ಷರು ಅಥವಾ ತಾಲೂಕು ಪದಾಧಿಕಾರಿಗಳು ನೀವು ಹಿಡಿಬೇಡಿ ಹಿಡಿಬೇಡಿ ಅನ್ನೋದಕ್ಕಿನ್ನ ಚುನಾವಣಾಧಿಕಾರಿಗಳು ನೋಡ್ರಿ ಈ ರೀತಿ ಸ್ಪಷ್ಟ ನಿರ್ದೇಶನ ಬಂದಿದೆ, ನಿಮ್ಮ ಪಕ್ಷದ ಅಧ್ಯಕ್ಷರು ಈ ರೀತಿ ನಮಗೆ ದೂರು ಕೊಟ್ಟಿದ್ದಾರೆ, ಈ ರೀತಿ ನೀವು ಮಾಡಬೇಡ್ರಪ್ಪ ಅಂತ ಹೇಳ್ಬೇಕಲ್ವಾ, ಅವ್ರ ಜವಾಬ್ದಾರಿ ಅಲ್ವಾ ಅದು? ಅಸಹಾಯಕತೆ ಇಲ್ಲ ಇಲ್ಲ ಇಲ್ಲ, ಅದನ್ನೇ ಕ್ಲಾರಿಫೈ ಮಾಡೋಕೆ ಹೋಗ್ತಾ ಇದ್ದೀವಿ. ಈಗ ಅದನ್ನೇ ಕ್ಲಾರಿಫೈ ಮಾಡೋಕೆ ಹೋಗ್ತಾ ಇದ್ದೀವಿ. ಚುನಾವಣಾ ಅಧಿಕಾರಿಗಳಿಗೆ ನಾವು ನಿನ್ನೆ ದೂರು ಕೊಟ್ಟಿರೋದು ನಿಮಗೆ ವಿಶೇಷ ಪತ್ರಿಕಾಗೋಷ್ಠಿ ಈಗಾಗಲೇ ಹೇಳಿದ್ದೀವಿ, ಈಗ ಅದನ್ನೇ ಕ್ಲಾರಿಫೈ ಮಾಡೋಕೆ ಹೋಗ್ತಾ ಇದ್ದೀವಿ, ಮಾಡ್ತೀವಿ. ಮಾಜಿ ಶಾಸಕರ ಬಗ್ಗೆ ಇಲ್ಲ ಇಲ್ಲ ಆ ರೀತಿ ಯಾವುದೇ ಇಲ್ಲ. ನಿನ್ನೆ ಸಿ ಎಲ್ ಪಿ ಲೀಡರ್ ನಾಯಕತ್ವದಲ್ಲಿ ಸಭೆ ಕರೆದಿದ್ದಾರೆ, ಸಭೆ ಕರೆದು ಈಗಾಗಲೇ ಸಭೆ ಸೇರಿದ್ದವರು ಕೂಡ ತಮ್ಮ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಸಿ ಎಲ್ ಪಿ ಲೀಡರ್ ಜೊತೆ ನಾವು ಮಾತಾಡಿದ್ದೀವಿ, ಅದು ಸಂಬಂಧಪಟ್ಟಂಗೆ ಚುನಾವಣಾ ಪ್ರಕ್ರಿಯೆ ಏನು ನಡೀತಾ ಇದೆ ನಮ್ಮ ಪಕ್ಷದ ನಿರ್ದೇಶನದ ಬಗ್ಗೆ ನಾವು ಮಾತಾಡಿ ಪಾಲ್ಗೊಳ್ತೀವಿ ಅಂತ ಕೂಡ ಹೇಳಿದ್ದಾರೆ ಮಾಧ್ಯಮದ ಮೂಲಕನೇ. ಏನಂತ
ಅದೆಲ್ಲ ಅದು ಇಬ್ಬರು ಅದನ್ನ ಇಬ್ರು ಸೇರಿ ಚುನಾವಣಾ ಆಯೋಗಕ್ಕೆ ಮನವರಿಕೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ಮೂಡಿದೆ ನಾವೇ ಹೇಳ್ತಾ ಇದೀವಲ್ಲ, ಜಿಲ್ಲಾಧ್ಯಕ್ಷ ಹೇಳ್ತಾ ಇದೀವಲ್ಲ ಮೂಡಿದೆ ಅಂತ, ಅದಕ್ಕೆ ಸಂಬಂಧಪಟ್ಟಂಗೆ ಎಲೆಕ್ಷನ್ ಕಮಿಷನ್. ನಾವು ಸಾಂಪ್ರದಾಯಿಕ ವಿರೋಧಿಗಳು ಮೊದಲಿಂದ, ಅದು ನಾವು ಮೇಲ್ಮಟ್ಟದಲ್ಲಿ ಒಂದಾದ ಕ್ಷಣಕ್ಕೆ ಹಳ್ಳಿಗಳಲ್ಲಿ ಬಟ್ಟೆ ಅಂಗಿ ಬಟ್ಟೆ ಹಿಡ್ಕೊಂಡು ಬೈದಾಡ್ಕೊಂಡು ಗುದ್ದಾಡ್ಕೊಂಡಿರೋ ಕಾರ್ಯಕರ್ತರು ಆಗ್ಬಿಡ್ರಿ, ಒಂದೇ ಆಗ್ಬಿಡ್ದು ಸುಲಭ ಅಲ್ಲ, ಇಟ್ ವಿಲ್ ಟೇಕ್ಸ್ ಟೈಮ್. ಆದರೆ ಅವರ ಮನಸ್ಸನ್ನು ಪ್ರೀತಿ ವಿಶ್ವಾಸದಿಂದ ಗೆದ್ದು ಯಾವ ಕಾರಣಕ್ಕೆ ನಾವು ಕೇಳ್ಕೊತಾ ಇದ್ದೀವಿ ಅಂತ ಅವ್ರನ್ನ ಮನವೊಲೈಸೋ ಕೆಲಸ ಮಾಡಬೇಕೇ ಹೊರತು ಬಲವಂತವಾಗಿ ಯಾವುದೇ ಕಾರ್ಯಕರ್ತನ ನಾವು ಕಟ್ಟಾಳಕ್ಕಾಗೋದೇ ಇಲ್ಲ. ಏನಂದ್ರೆ ನಾವು ಸರ್ ನಾನು ಒಂದು ನಿಮಿಷ ಚುನಾವಣಾ ಆಯೋಗದ ಮೇಲೆ ಒತ್ತಡಕ್ಕೆ ನಾನೇನು ಒತ್ತಡಾಕ್ಬಿಟ್ಟು ಕೇಳ್ಬಿಟ್ರೆ ಚುನಾವಣಾ ಆಯೋಗ ಯಾರು ಈ ದೇಶದ ಪ್ರಧಾನಿ ರಾಷ್ಟ್ರಪತಿ ಒತ್ತಡ ಹಾಕೋದು ಚುನಾವಣಾ ಆಯೋಗ ಕೇಳಲ್ಲ. ಚುನಾವಣಾ ಆಯೋಗನೇ ಅದು ಇಂಡಿಪೆಂಡೆಂಟ್ ಬಾಡಿ, ಅದು ಅದ್ರ ತೀರ್ಮಾನ. ನಾವು ನಮ್ಮ ಅರ್ಜಿ ಕೊಡ್ತಾ ಇದ್ದೀವಿ, ಚುನಾವಣೆಗೆ ಏನು ತೀರ್ಮಾನ ತಗೋದು ಅದನ್ನು ಸ್ವಾಗತಿಸ್ತೀವಿ ಅಷ್ಟೇ. ಹೇಳು, ಒಂದು ನಿಮಿಷ ಹೇಳಿದ್ರು. ಇವತ್ತು ಬೆಳಗ್ಗೆ ಪುಟ್ಟರಾಜ್ ಅವರು ಹೇಳಿದ್ರು, ಇವತ್ತು ಬೆಳಗ್ಗೆ ಯಾವ ರಾಜಕಾರಣದಲ್ಲಿ ಯಾವುದೂ ಮುಗಿದ ಅಧ್ಯಾಯ ಇಲ್ಲ ಅಂತ. ಚುನಾವಣೆ 18ನೇ ತಾರೀಕು, ರಾಜಕಾರಣ ಅಲ್ಲ, ಪ್ರತಿಯೊಂದು ವಿಚಾರದಲ್ಲೂ ಪ್ರತಿಯೊಬ್ಬರು ಆಶಾವಾದಿಗಳಾಗಿ ಕೆಲಸ ಮಾಡ್ಕೊಂಡು ಹೋಗಬೇಕಾಗ್ತದೆ. ಮನವೊಲೈಸುವಂಥ ಪ್ರಯತ್ನ ಕೊನೆಯ ದಿನದವರೆಗೂ ನಡೀತಾನೆ ಇರ್ತದೆ, ಕೊನೆಯಲ್ಲಿ ಎಲ್ಲ ಶುಭಾಂತ್ಯ ಕಾಣ್ತದೆ ಅಂತಕ್ಕಂಥ ನಂಬಿಕೆ ನಮಗಿದೆ. ಮಾತುಕತೆ ಮುಗಿದಿಲ್ಲ ಮುಗಿಯಲ್ಲ. ರಾಜಕಾರಣದ ಯಾವುದಕ್ಕೂ ಅಂತ್ಯ ಇಲ್ಲ. ಈ ಚುನಾವಣೆಗೇನೆ ಮುಗಿದಿಲ್ಲ. ಪ್ರಯತ್ನ ಮುಗಿಯಲ್ಲ. ಸರ್, ಜಿ ಟಿ ದೇವೇಗೌಡರು ನಿನ್ನೆ ಮಧ್ಯಾಹ್ನ ಹೇಳ್ತಾರೆ, ಸಿದ್ದರಾಮಯ್ಯನವರು ರಾತ್ರಿ ಕರೆಸಿ ಮಾತಾಡಿದರು, ಇವತ್ತು ಬೆಳಗ್ಗೆ ಪುಟ್ಟರಾಜ್ ಅವರು ಹೇಳ್ತಾರೆ, ಹೌದು ಯಾವುದು ಮುಗಿದಂಥ ವಿಚಾರಗಳಲ್ಲ, ರಾಜಕಾರಣದಲ್ಲಿ ಅದು ಕಂಟಿನ್ಯೂಸ್ ಪ್ರೋಸೆಸ್ ಅಂತ ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡ್ತೀವಿ ಸರ್. ಇದೆ ನೂರಕ್ಕೆ 100. ಥ್ಯಾಂಕ್ ಯು ಸರ್. ಹೇಳ್ತೀವಿ. ಸಿದ್ದರಾಮಯ್ಯನವರು ಡೇಟೇ ಕೊಟ್ಟವರಲ್ಲ ಸರ್, 12ನೇ ತಾರೀಕು ಮಂಡ್ಯ ಕೊಟ್ಟರು, ದೇವೇಗೌಡರು ಸಿದ್ದರಾಮಯ್ಯ ಒಟ್ಟಿಗೆ ಬರ್ತಾರೆ. ಥ್ಯಾಂಕ್ ಯು.